ಕೊಪ್ಪಳದ ಗವಿಮಠದಲ್ಲಿ 5,000 ವಿದ್ಯಾರ್ಥಿಗಳ ಪ್ರಸಾದ ವಸತಿ ನಿಲಯಕ್ಕೆ ಶಿಲಾನ್ಯಾಸ ಗವಿಮಠ ನಡೆದು ಬಂದ ಆದಿಯನ್ನು ನೆನೆದು ಭಾವುಕರಾದ ಅಭಿನವ ಗವಿಶ್ರೀ ಕನಕಗಿರಿಯ ಬಿಜೆಪಿ ಕಚೇರಿಯಲ್ಲಿ ಭಾರತೀಯ ಜನಸಂಘದ ಸಂಸ್ಥಾಪಕ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಬಲಿದಾನ ದಿವಸ ಆಚರಣೆ ಕಾರ್ಡಗಿ ತಾಲೂಕಿನ ಮೈಲಾಪುರದಲ್ಲಿ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸ್ಮರಣಾರ್ಥ ಜಿಟಿಆರ್ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ ಮತ್ತು ಸೌಹಾರ್ದತೆಗೆ ಸಹಕರಿಸಿದರೆ ಮಾತ್ರ ಇಕ್ಬಾಲ್ ಅನ್ಸಾರಿಯೊಂದಿಗೆ ದೋಸ್ತಿ ಬೆಂಬಲಿಗರ ಸಭೆಯಲ್ಲಿ ಮಾಜಿ ಎಂಎಲ್ಸಿ ಎಚ್ಆರ್ ಶ್ರೀನಾಥ್ ಸ್ಪಷ್ಟನೆ ಇದೀಗ ಸುದ್ದಿಕಲಾ ವಿವರ ಕೊಪ್ಪಳದ ಗವಿಮಠದಲ್ಲಿಂದು ಪರಿಶಾಂತ ವೀರರ ಪುಣ್ಯಸ್ಮರಣೆ ನಿಮಿತ್ತ 5,000 ವಿದ್ಯಾರ್ಥಿಗಳಿಗೆ ಪ್ರಸಾದ ಮತ್ತು ವಸತಿ ನಿಲಯದ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಮಠವು ನಡೆದು ಬಂದ ಹಾದಿಯನ್ನು ಅಭಿನವ ಶ್ರೀಗಳು ನೆನೆದು ಭಾವುಕರಾದರು ಹೌದು ಮಠದ ಪರಂಪರೆಯೇ ಅಂತದ್ದು ರಾಜ್ಯದ ತುಮಕೂರಿನ ಸಿದ್ಧಗಂಗಾ ಮಠದ ನಂತರ ಲಕ್ಷಾಂತರ ಭಕ್ತರನ್ನು ಹೊಂದಿರುವ ಸಾವಿರಾರು ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ದಾಸೋಹ ವ್ಯವಸ್ಥೆ ಮಾಡಿರುವ ಮಠ ಅಂದ್ರೆ ಅದು ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಮಠ ಈಗಾಗಲೇ ಸುಮಾರು 2,000 ಬಡ ಮಕ್ಕಳಿಗಾಗಿ ಉಚಿತ ಪ್ರಸಾದ ಹಾಗೂ ವಸತಿ ನಿಲಯವನ್ನು ಹೊಂದಿರುವ ಗವಿಮಠ ಇದೀಗ ಮತ್ತೊಂದು ಸಂಕಲ್ಪವನ್ನ ಮಾಡಿದೆ ಪೀಠಾಧಿಪತಿಗಳಾದ ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳು ಕೊಪ್ಪಳದಲ್ಲಿ ಸಾಕಷ್ಟು ಕ್ರಾಂತಿ ಮಾಡಿರುವ ಶ್ರೀಗಳು ಬತ್ತಿದ ಹಳ್ಳ ಕೆರೆಗಳನ್ನು ಪುನಶ್ಚೇತನಗೊಳಿಸಿದ ಕೀರ್ತಿ ಕೋವಿಡ್ ಸಂದರ್ಭದಲ್ಲಿ ಮಾಡಿದ ಸೇವೆ ಇಡೀ ರಾಜ್ಯಕ್ಕೆ ಮಾದರಿಯಾಗಿದೆ ರಾಜ್ಯದಲ್ಲಿ ಇದೀಗ ಎರಡನೇ ಸಿದ್ಧಗಂಗಾ ಮಠ ಎಂದು ಖ್ಯಾತಿ ಪಡೆದ ಗವಿಮಠ ಮತ್ತೊಂದು ಮಹತ್ವದ ಹೆಜ್ಜೆ ಇಟ್ಟಿದೆ ವರ್ಷದಿಂದ ವರ್ಷಕ್ಕೆ ಉಚಿತ ಶಿಕ್ಷಣ ಪ್ರಸಾರಕ್ಕಾಗಿ ಮಠದತ್ತ ಮುಖ ಮಾಡಿರುವ ಬಡ ಮಕ್ಕಳಿಗಾಗಿ 5,000 ಮಕ್ಕಳಿಗಾಗಿ ಪ್ರಸಾದ ಹಾಗೂ ವಸತಿ ನಿಲಯ ಕಟ್ಟಡವನ್ನ ನಿರ್ಮಿಸಲು ಮುಂದಾಗಿತ್ತು ಇಂದು ಕಟ್ಟಡದ ಭೂಮಿ ಪೂಜೆ ಜರುಗಿತು ಮಾತನಾಡಿದ ಅಭಿನವ ಶ್ರೀಗಳು ಮಠದ ಪರಂಪರೆ ಈ ಹಿಂದಿನ ಪೀಠಾಧಿಪತಿಗಳು ಮಾಡಿದ ಸೇವೆ ಬಡ ಮಕ್ಕಳಿಗಾಗಿ ಕಟ್ಟಿದ ಉಚಿತ ನಿಲಯ ಮಕ್ಕಳ ಪ್ರಸಾದಕ್ಕಾಗಿ ಜೋಳಿಗೆ ಹಿಡಿದು ಹೊರಟ ಶ್ರೀಗಳನ್ನು ನೆನೆದು ಅಭಿನವ ಶ್ರೀಗಳು ಗದ್ಗದಿಸಿ ಮಕ್ಕಳಂತೆ ಭಾವುಕರಾಗಿ ಕಣ್ಣೀರಿಟ್ಟರು ಎರಡೆರಡು ದಿವಸ ಮೂರು ದಿವಸ ಎರಡೆರಡು ರೂಪಾಯಿಗೆ ಹಳ್ಳಿಗಳಿಗೆ ಹೋಗಿ ಭಿಕ್ಷೆ ಮಾಡ್ಕೊಂಡು ಕುಂತರು ಅವರು ಎಷ್ಟು ಮಕ್ಕಳ ಬಗ್ಗೆ ಪ್ರೇಮ ಗುರುಗಳಂದ್ರೆ ವಿದ್ಯಾರ್ಥಿಗಳ ಬಗ್ಗೆ ಅವರಿಗೆ ಅಷ್ಟು ಪ್ರೀತಿ ಒಂದ್ಸಲ ನಮ್ಮ ಗದ್ದಿಗೆ ಮುಂದೆ ಒಂದೆರಡು ಕಟ್ಟೆಗಳು ಅಲ್ಲಿ ಯಾರೋ ಒಬ್ಬರು ಭಕ್ತರು ಮೀಸಲು ತುಪ್ಪ ತಂದು ಹಾಕಿದ್ರಂತ ಗದ್ದಿಗೆ ಮೀಸಲು ತುಪ್ಪ ದೊಡ್ಡ ದೊಡ್ಡ ತಟ್ಟಿ ಅವು
ಆರ್ತಿ ತಟ್ಟಿ ದೀಪದ್ದು ಇನ್ನು ಪ್ರತಿ ವರ್ಷ ಉಚಿತ ಶಿಕ್ಷಣ ಹಾಗೂ ಹಸಿವು ನೀಗಿಸಿಕೊಳ್ಳಲು ಮಠದತ್ತ ಮುಖ ಮಾಡುತ್ತಿದ್ದಾರೆ ವರ್ಷದಿಂದ ವರ್ಷಕ್ಕೆ ಮಕ್ಕಳ ಸಂಖ್ಯೆ ಹೆಚ್ಚಳವಾಗುತ್ತಿದೆ ಈಗಿರುವಾಗ 2000 ಬಡ ಮಕ್ಕಳ ಉಚಿತ ವಸತಿ ನಿಲಯದಲ್ಲಿ ಸ್ಥಳ ಅಭಾವವಾಗಿದೆ ಈ ಕಾರಣಕ್ಕಾಗಿ 5000 ಮಕ್ಕಳ ಉಚಿತ ವಸತಿ ನಿಲಯವನ್ನ ಕಟ್ಟಲು ಶ್ರೀಗಳು ಸಂಕಲ್ಪ ಮಾಡಿದ್ದಾರೆ ಶ್ರೀಗಳು ಸಹ ಇದೇ ಗವಿಮಠದಲ್ಲಿ ಪ್ರಸಾದ ಪಡೆದು ಶಿಕ್ಷಣ ಪಡೆದಿರುವುದನ್ನು ನೆನೆದು ಕಣ್ಣೀರಿಟ್ಟರು ಓದಲಿಕ್ಕೆ ಎಷ್ಟು ಸಮಸ್ಯೆ ಇತ್ತು ಓದಲಿಕ್ಕೆ ಆಗಲಿಲ್ಲ ನನಗಜ್ಜರು ಸ್ಥಳ ಕೊಟ್ಟು ಅನ್ನ ಕೊಟ್ಟು ಜಗ ಕೊಟ್ಟು ಪುಸ್ತಕ ಕೊಟ್ಟು ಓದಿಸಿ ಅದೇ ರೀತಿಯಾಗಿ ನಾಡಿನಲ್ಲಿ ಸಾವಿರಾರು ಬಡ ಮಕ್ಕಳು ವಿದ್ಯೆ ಇಲ್ಲದೆ ಉಳಿಬಾರ್ದು ಗವಿಸಿದ್ದ ನನ್ನ ಜೋಳಿಗೆಯೊಳಗೆ ಎಷ್ಟು ಶಕ್ತಿ ಕೊಟ್ಟಾನ ಅಷ್ಟು ಸಾಧ್ಯ ಆಗುವಷ್ಟು ಮಕ್ಕಳನ್ನು ಓದಿಸೋ ಕೆಲಸ ಅದು ಅದೇ ಒಂದು ಪೂಜೆ ಅಂತ ನನಗೆ ಅಜ್ಜವ್ರು ಹೇಳಿದರು ಅವರಿಗಾಗಿ ಈ ವಸತಿ ನಿಲಯ ನಿರ್ಮಾಣ ಮಾಡಲಾಗುತ್ತಿದೆ ನನ್ನಲ್ಲಿ ಶಕ್ತಿ ಇರುವವರೆಗೂ ನನ್ನ ಜೋಳಿಗೆ ಗಟ್ಟಿ ಇರುವ ತನಕ ನಾನು ಈ ಬಡ ಮಕ್ಕಳ ಸೇವೆ ಮಾಡುವೆ ಎಂದು ಕಣ್ಣೀರಿಟ್ಟರು ಗವಿಮಠ ಸದಾ ಬಡ ಮಕ್ಕಳಿಗೆ ಇದು ಆಶ್ರಯ ತಾಣ ಆಗಲಿ ಅಂತ ಆಶಿಸಿ ನಮ್ಮ ಮಾತುಗಳನ್ನು ಭಾವುಕರಾಗಿದ್ದು ಕಂಡು ಕಾರ್ಯಕ್ರಮದಲ್ಲಿ ನೆರೆದ ಭಕ್ತರು ವಸತಿ ನಿಲಯದ ಬಡ ಮಕ್ಕಳು ಭಾವುಕರಾದರು ಇನ್ನು ಶ್ರೀಗಳ ಸಂಕಲ್ಪಕ್ಕೆ ಪ್ರವಾಸೋದ್ಯಮ ಸಚಿವ ಆನಂದ್ ಸಿಂಗ್ 1,08,00,000 ದೇಣಿಗೆ ನೀಡಿದರು ಗವಿಸಿದ್ದೇಶ್ವರ ಪರಮ ಪೂಜ್ಯ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಕೊಪ್ಪಳದ ಅಲ್ಲ ಈ ಭಾಗದ ಕಲ್ಯಾಣ ಕರ್ನಾಟಕದ ನಡೆದಾಡುವ ದೇವರಂದ್ರೇನು ತಪ್ಪಾಗುತ್ತೆ ನಾವು ಎಲ್ಲಾ ಮಠಗಳು ಸರಿಸಮವಾಗಿ ಬೆಳಿಬೇಕು ಅನ್ನೋ ಒಂದು ಆಲೋಚನೆ ಇರೋದು ನಾವು ವ್ಯತ್ಯಾಸ ನೋಡ್ತಾ ಇಲ್ಲ ತುಮಕೂರು ಮಠ ಆಗಿರಲಿ ಕೊಪ್ಪಳ ಮಠ ಆಗಿರಲಿ ಎಲ್ಲಾ ಮಠಗಳು ಬೆಳಿಬೇಕು ಮುಂದೆ ಬರುವಂತ ದಿನಗಳಲ್ಲಿ ಹಾಗಾಗಿ ನನ್ನ ಕಡೆಯಿಂದ ಈ ಕಟ್ಟಡಕ್ಕೆ 1,08,00,000 ಪರಮ ಪೂಜ್ಯರು ಸ್ವೀಕಾರ ಮಾಡಬೇಕು ಅಂತ ಹೇಳಿ ನಾನು ಅವರಲ್ಲಿ ಮನವಿ ಮಾಡಿಕೊಂಡು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಒಟ್ಟಾರೆ ಲಕ್ಷಾಂತರ ಭಕ್ತರನ್ನು ಹೊಂದಿರುವ ಗವಿಮಠ ಹಲವಾರು ಸಾಮಾಜಿಕ ಸೇವೆ ಹಾಗೂ ನಿತ್ಯ ಸಾವಿರಾರು ಭಕ್ತರಿಗೆ ದಾಸೋಹ ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡುವ ಪರಂಪರೆಯ ಮಠವಾಗಿದೆ ಕನಕಗಿರಿ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿಂದು ಭಾರತೀಯ ಜನಸಂಘದ ಸಂಸ್ಥಾಪಕ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಬಲಿದಾನ ದಿವಸ್ ಪ್ರಯುಕ್ತ ಕನಕಗಿರಿ ಪಟ್ಟಣದಲ್ಲಿ ಬಿಜೆಪಿ ಮುಖಂಡರಿಂದ ಸಸಿ ನೆಡುವ ಕಾರ್ಯಕ್ರಮ ನಡೆಯಿತು ಭಾರತೀಯ ಜನಸಂಘದ ಸಂಸ್ಥಾಪಕ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಬಲಿದಾನ ದಿನವನ್ನು ಆಚರಿಸಲಾಯಿತು ಈ ಹಿನ್ನೆಲೆಯಲ್ಲಿ ಕನಕಗಿರಿ ಪಟ್ಟಣದ ಭಾರತೀಯ ಜನತಾ ಪಾರ್ಟಿ ಕಚೇರಿಯಲ್ಲಿ ಅವರ ಭಾವಚಿತ್ರಕ್ಕೆ ಪೂಜೆ ಮತ್ತು ಪುಷ್ಪಾರ್ಚನೆ ಸಲ್ಲಿಸಿ ಕಚೇರಿಯ ಮುಂಭಾಗದಲ್ಲಿ ಸಸಿ ನೆಡಲಾಯಿತು ಈ ವೇಳೆ ಮಂಡಲ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ವಾಗೇಶ್ ಹಿರೇಮಠ ಮಾತನಾಡಿದರು ಇವತ್ತು ಭಾರತೀಯ ಜನತಾ ಪಕ್ಷ ವಿಶ್ವದಲ್ಲೇ ಅತಿ ದೊಡ್ಡ ಪಕ್ಷ ಆಗಿದೆ ಅಂದರೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಮತ್ತು ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರ ಪರಿಶ್ರಮ ಅಂದರೆ ತಪ್ಪಾಗಲಿಕ್ಕಿಲ್ಲ ಅವತ್ತು ಸಂಸ್ಥಾ ಕಾಂಗ್ರೆಸ್ಸನ್ನು ಒಂದು ಕಟ್ಟಿ ಪಕ್ಷವನ್ನು ಕಟ್ಟಿ ಇವತ್ತು ಬಿಜೆಪಿ ಮಟ್ಟಕ್ಕೆ ಬರೋದ ಕಾರಣ ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರು ಅವರ ಒಂದು ಪಕ್ಷವನ್ನು ಕಟ್ಟಿ 30-40 ವರ್ಷ ಪಕ್ಷದಲ್ಲೇ ದುಡಿದ್ರು ಅವರು ಯಾವುದೇ ಅಧಿಕಾರವನ್ನು ವಹಿಸಲಿಲ್ಲ ಯಾವುದೇ ಲಾಭವನ್ನು ಕೂಡ ಪಡಲಿಲ್ಲ ಅಂತಹ ಒಂದು ಪಕ್ಷದಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಒಂದು ಅವರ ಒಂದು ಜೀವನದ ಮೌಲ್ಯಗಳನ್ನು ಅಳವಡಿಸ್ಕೊಂಡು ಮುಂದೆ ಕೂಡ ನಾವು ಕೂಡ ಒಂದು ಒಳ್ಳೆಯ ವ್ಯಕ್ತಿಗಳಾಗೋದಕ್ಕೆ ಸಹಕಾರಿ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಕನಕಗಿರಿ ಮಂಡಲ ಅಧ್ಯಕ್ಷ ಮಾಂತೇಶ್ ಸಜ್ಜನ್ ಮಹಾಶಕ್ತಿ ಕೇಂದ್ರ ಅಧ್ಯಕ್ಷ ರಂಗಪ್ಪ ಕೊರಟಗಿ ಮುಖಂಡರಾದ ವೆಂಕಟೇಶ್ ನೀರ್ಲುಟಿ ಕಂಟಿ ಮ್ಯಾಗಡೆ ಬಸವರಾಜ್ ಗೌರಿಪುರ ಲಕ್ಷ್ಮಣ ನೀರ್ಲುಟಿ ತಿಮ್ಮಣ್ಣ ಬಡಿಗೇರ್ ವೆಂಕಟೇಶ್ ಪೂಜಾರ್ ಹುಲಗಪ್ಪ ದಿಡ್ಡಿಮನಿ ಹಾಗೂ ಹಲವರು ಉಪಸ್ಥಿತರಿದ್ದರು ಕರ್ನಾಟಕ ತಾಲೂಕಿನ
ಬೈಲಪುರ ಗ್ರಾಮದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸ್ಮರಣಾರ್ಥ ಜಿಟಿಆರ್ ಕ್ರಿಕೆಟ್ ಟೂರ್ನಿಮೆಂಟ್ನ ಸಮಾರೋಪ ಸಮಾರಂಭ ಜರುಗಿತು. ಕಾರಡ್ಗಿ ತಾಲೂಕಿನ ಮೈಲಾಪುರ ಗ್ರಾಮದಲ್ಲಿ ಕರ್ನಾಟಕ ರತ್ನ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸ್ಮರಣಾರ್ಥ ಏರ್ಪಡಿಸಲಾಗಿದ್ದ 15 ದಿನಗಳ ಜಿಟಿಆರ್ ಪ್ರೀಮಿಯರ್ ಲೀಗ್ 1 ಮೈಲಾಪುರ್ ಕ್ರಿಕೆಟ್ ಟೂರ್ನಮೆಂಟ್ನ ಸಮಾರೋಪ ಸಮಾರಂಭವು ರಾಮಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಬಿಜೆಪಿ ಮುಖಂಡ ಹಾಗೂ ದಾನಿಗಳು ಆಗಿರುವ ತಿಮ್ಮಾರೆಡ್ಡಿ ಗಿಲ್ಲೇಸುಗೂರು ಅವರು ವಿಜೇತ ತಂಡಗಳಿಗೆ ಬಹುಮಾನ ವಿತರಿಸಿ ಮಾತನಾಡಿದರು. ನಂತರ ಜಿ ತಿಮ್ಮಾರೆಡ್ಡಿಗೌಡ ಗಿಲ್ಲೇಸುಗೂರ್ ಟೂರ್ನಾಮೆಂಟ್ನ ಪ್ರಥಮ ಪ್ರಶಸ್ತಿಗೆ ಭಾಜನರಾದ ಸಾಯಿ 11 ಕಾರ್ಡ್ಗಿ ತಂಡಕ್ಕೆ 55,000 ರೂಪಾಯಿ ಮತ್ತು ಪಾರಿತೋಷಕ ರನ್ನರ್ಅಪ್ ತಂಡವಾಗಿರುವ ಫ್ರಿನ್ಸ್ ಸ್ಟ್ರೈಕರ್ಸ್ ನವಲಿ ತಂಡಕ್ಕೆ 25,000 ಮತ್ತು ಪಾರಿತೋಷಕ ಹಾಗೂ ತೃತೀಯ ಬಹುಮಾನ ಪಡೆದ ಬಸಾಪುರ ಕಿಂಗ್ಸ್ ತಂಡಕ್ಕೆ 15,000 ರೂಪಾಯಿ ಬಹುಮಾನ ಮತ್ತು ಪಾರಿತೋಷಕ ವಿತರಿಸುವ ಮೂಲಕ ಗೌರವಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಹೇಶ್ ಮೇಲ್ಮಾಳ್ಗಿ, ವೀರೇಶ್ ತಳವಾರ್, ಎಂನೂರ ಗೋಡಿನಾಳ್, ತಿರುಪತಿ ಯತ್ನಟ್ಟಿ, ಮಂಜುನಾಥ್ ತಳವಾರ್, ಭಾಗಪ್ಪ ತಳವಾರ್, ರವಿ ಸಾವುಕಾರ್, ಮರಿರಾಜ್ ನೌಲಿ, ಟೂರ್ನಾಮೆಂಟ್ನ ಸಂಘಟಕರಾದ ಮರಿರಾಜ್ ತಳವಾರ್ ಮೈಲಾಪುರ್, ಮಂಜುನಾಥ್ ವಸ್ಮನಿ, ಚಂದ್ರಪ್ಪ, ಶಿಬು ಗೋನಾಳ್ ಇನ್ನಿತರರು ಇದ್ದರು. ಗಂಗಾಪತಿ ನಗರದಲ್ಲಿ ಶಾಂತಿಗೆ ಸಹಕರಿಸಿದರೆ ಮಾಜಿ ಶಾಸಕ ಇಕ್ಬಾಲ್ ಅನ್ಸಾರಿಯೊಡನೆ ದೋಸ್ತಿ ಮಾಡಲು ಸಿದ್ಧನಿದ್ದೇನೆ ಎಂದು ಮಾಜಿ ಎಂಎಲ್ಸಿ ಹೆಚ್ಆರ್ ಶ್ರೀನಾಥ್ ಹೇಳಿದ್ದಾರೆ. ಕಳೆದ 10 ವರ್ಷಗಳಿಂದ ಗಂಗಾವತಿ ನಗರದಲ್ಲಿ ಶಾಂತಿ ಸುವ್ಯವಸ್ಥೆ ಹದಗೆಟ್ಟಿದೆ. ಹಿಂದೂ ಮುಸ್ಲಿಮರಲ್ಲಿ ಸೌಹಾರ್ದತೆ ಹಾಳಾಗಿ ಗಂಗಾವತಿ ನಗರದಲ್ಲಿ ಅಫ್ಘಾನಿಸ್ತಾನ ವಾತಾವರಣ ನಿರ್ಮಾಣವಾಗಿತ್ತು. ಇದನ್ನು ಸರಿಪಡಿಸುವ ದೃಷ್ಟಿಯಿಂದ ಇಂದಿನ ಚುನಾವಣೆಯಲ್ಲಿ ನಾನು ಪಕ್ಷಾಂತರ ಮಾಡಬೇಕಾದ ಅನಿವಾರ್ಯತೆ ಎದುರಾಯಿತು. ಈಗ ಜನರ ಅಪೇಕ್ಷೆಯಂತೆ ನಾನು ಮತ್ತೆ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗಲು ನಿರ್ಧರಿಸಿದ್ದು ಸೇರ್ಪಡೆ ಕುರಿತು ಹಲವು ನಾಯಕರೊಂದಿಗೆ ಚರ್ಚಿಸಿದ್ದೇನೆ. ಶಾಂತಿಗೆ ಸಹಕರಿಸಿದರೆ ಮಾಜಿ ಶಾಸಕ ಇಕ್ಬಾಲ್ ಅನ್ಸಾರಿಯೊಂದಿಗೆ ದೋಸ್ತಿ ಮಾಡಲು ಸಿದ್ಧನಿದ್ದೇನೆ ಎಂದು ವಿಧಾನ ಪರಿಷತ್ನ ಮಾಜಿ ಸದಸ್ಯ ಎಚ್ಆರ್ ಶ್ರೀನಾಥ್ ಬೆಂಬಲಿಗರ ಸಭೆಯಲ್ಲಿ ಸ್ಪಷ್ಟಪಡಿಸಿದರು. ಸಂದರ್ಭದಲ್ಲಿ ಆಗಲ್ಲ, ನಾವೆಲ್ಲರೂ ಒಂದಾಗಿ ಕೆಲಸ ಮಾಡ್ತೀವಿ. ಟಿಕೆಟ್ ಆಕಾಂಕ್ಷಿ ಸರ್ ನೀವು? ನಾನು ಟಿಕೆಟ್ ಆಕಾಂಕ್ಷಿ ರೀ, ನೂರಕ್ಕೆ ನೂರು ಆಕಾಂಕ್ಷಿ. ಖಂಡಿತವಾಗಿ ನಿಂತಿರ್ತೀನಿ, ಖಂಡಿತವಾಗಿ ಈ ಕ್ಷೇತ್ರವನ್ನು ನಾನು ಹೇಳ್ತೀನಿ. ಅದು ಶಾಂತಿ ಸಂದೇಶದ ಶಾಂತಿ ಅಂದರೆ ನನ್ನ ಮಂತ್ರ ಗಂಗಾವತಿ ಶಾಂತಿ. ಯಾಕಂದ್ರೆ ಈ ಸದ್ಯ ವಾತಾವರಣ ಗಂಗಾವತಿಯಲ್ಲಿ ಅವಾಗೆ ಸ್ಟಾರ್ಟ್ ಆಗಿತ್ತು ಸರ್. ಲೋಕಲ್ ಸರಿ ಒಂದು ಬಿಟ್ಟು ಎಲ್ಲರೂ ಕೂಡ ಮಾತಾಡಿ. ಯಾಕೆ ಮಾತಾಡಿದ್ರು ಅನ್ಸಾರಿ ಜೊತೆ ನೀವು ಸರ್? ಅವರಾದ್ರೆ ನಿಮ್ಮ ಜೊತೆ ಅವ್ರನ್ನ ನನ್ನ ಕರೆಸಿ ಕುಂದಿರಿಸಿ ನಾನು ಮುಂದಿನ ದಿನಮಾನದಲ್ಲಿ ಸರ್ ಈಗ ಜಿಲ್ಲಾಧ್ಯಕ್ಷ ಸರ್ ಜಿಲ್ಲಾಧ್ಯಕ್ಷ ಏನು ನಾಳೆ ಬರ್ತಾರೆ ಅಂತ ಹೇಳಿದ್ರು. ಜಿಲ್ಲಾಧ್ಯಕ್ಷ ಅವರಿಗೆ ಅಧ್ಯಕ್ಷರು ಅವ್ರಿಗೆ ಆದೇಶವನ್ನು ಮಾಡಿದ್ದಾರೆ. ಶ್ರೀನಾಥ್ ಅವ್ರ ಹತ್ರ ಹೋಗಿ ಅವ್ರನ್ನ ಚರ್ಚೆ ಮಾಡಿದ್ರು ಬಗ್ಗೆ ಯಾವ ಥರ. ಸೊ ಎಲ್ಲರೂ ನಾನು ಸಹಕಾರ ಮಾಡ್ತೀನಿ, ಎಲ್ಲರ ಜೊತೆ ಹೋಗ್ತೀನಿ. ಅಲ್ಲ ಅಧಿಕೃತ ಹೋಗಿ ಸರ್ ಸರ್ ಕಾಂಗ್ರೆಸ್ ಮೂರು ಬಂದಿರ್ತಾರೆ ಇಲ್ಲಿ ಏನು ಕಾರ್ಯಕ್ರಮ ಈ ಒಂದು 40-50 ಸಾವಿರ ಜನ ಸೇರಿಸಿ ಮುಂದೆ ಅವ್ರು ಡೇಟ್ ಯಾವಾಗ ಕೊಡ್ತಾರೆ ಸರ್? ಈಗ ರಾಹುಲ್ ಭಾಳ ತಪ್ಪಿ ರಾಜಕೀಯ ದುರುದ್ದೇಶದಿಂದ ನಡೀತಾರೆ. ಯಾಕಂದರೆ ಬಿಜೆಪಿಯಲ್ಲಿ ಅನೇಕ ಭ್ರಷ್ಟಾಚಾರ ನಡೆದಿದೆ ಕೇಂದ್ರದಲ್ಲಿ ರಾಜ್ಯದಲ್ಲಿ. ಆದರೆ ಇವತ್ತು ರಾಹುಲ್ ಗಾಂಧಿನೇ ಟಾರ್ಗೆಟ್ ಮಾಡಿದಂದರೆ ಇದು ಭಾಳ ತಪ್ಪಿ. ಅದು ಇದನ್ನು ತಕ್ಷಣ ನಿಂದಿರಿಸ್ಬೇಕು, ಅದರಲ್ಲಿ ಆಧಾರನೇ ಇಲ್ಲ. ಅಲ್ಲ ಸರ್, ಅದು ಇಡಿ ಪ್ರಕರಣ ಮಾಡ್ತಿದ್ರಲ್ಲ ಈಗ ಈ ಬಿಜೆಪಿ ರಾಹುಲ್ ಗಾಂಧಿ ಇವರು 5 ದಿವಸ ಆಯ್ತು ಅಲ್ಲಿ. ಅಲ್ಲ ಸರ್, ಆಸ್ಕರ್ ಫರ್ನಾಂಡಿಸ್ ಮೋದಿಲ್ಲ ಅಲ್ಲ ಸರ್. ಅಲ್ಲ, ಇದು ರಾಜಕೀಯ ಪ್ರೇರಿತ ಇರ್ಬೋದು ಅಂತ ನನಗೆ ನನ್ನ ವೈಯಕ್ತಿಕ, ಬಟ್ ಅದು ಇದು ಎನ್ಕ್ವೈರಿ ಆಗಲಿಲ್ಲ, ಸತ್ಯಾಂಶಗಳು ಹೊರಗೆ ಬರ್ತವೆ.
ಇಲ್ಲಿಯವರೆಗೂ ನೋಡ್ತಾ ಇರಿ ಎಸ್ ಎನ್ ಚಾನೆಲ್.